ಬಾಸ್ ದರ್ಶನ್ ಅವರ ಕ್ರಾಂತಿ ಸಿನಿಮಾದ ಪ್ರಮೋಷನ್ ದಿನ ದಿನಕ್ಕೂ ಬೇರೆ ಬೇರೆ ಲೆವೆಲಲ್ಲಿ ಹೋಗ್ತಾ ಇದೆ. ಗ್ರೌಂಡ್ ಲೆವೆಲಿಂದ ಕ್ರಾಂತಿ ಸಿನಿಮಾದ ಪ್ರಮೋಷನ್ ಆಗ್ತಾ ಇದೆ. ಒಂದು ರೀತಿ ಅಭಿಮಾನಿಗಳು ಖುಷಿ ಪಡೋಂಥ ವಿಚಾರ, ಯಾಕಂದರೆ ಕ್ರಾಂತಿ ದಿನ ಕೂಡ ಅಪ್ಡೇಟ್ ಆಗ್ತಾ ಇದೆ, ಅಂದರೆ ಜನರಿಗೆ ರೀಚ್ ಆಗ್ತಾ ಇದೆ ದರ್ಶನ್ ಅವರ ಕ್ರಾಂತಿ ಸಿನಿಮಾ. ಅದು ತಳ್ಳೋ ಗಾಡಿಯಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು, ಯಾವುದೋ ಸಣ್ಣ ಗಾಡಿಯಲ್ಲಿ ಕ್ರಾಂತಿ ಅಂತ ಹಾಕ್ಕೊಂಡಿದ್ದಾರೆ. ಶ್ರೀ ಮಹದೇಶ್ವರ ಬಜ್ಜಿ ಸ್ಟಾಲ್ ಅಲ್ಲೂ ಕೂಡ ಕ್ರಾಂತಿ ಮೇನಿಯಾ ಇದೆ. ಗಂಡ ಹೆಂಡತಿ ಇಬ್ಬರು ಯಾವುದೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಆ ದೇವಸ್ಥಾನದಲ್ಲಿ ಹೋಗಬೇಕಾದ್ರೆ ಅಲ್ಲೂ ಕೂಡ ಅವರು ದರ್ಶನ ಫೋಟೋ ಇಟ್ಕೊಂಡಿದ್ದಾರೆ. ಆಟೋಗಳ ಮೇಲಂತ ಕೇಳೋದು ಬೇಡ, ಎಲ್ಲಿ ನೋಡಿದ್ರು ಬಹುತೇಕ ಆಟೋಗಳ ಹಿಂದೆ ಕ್ರಾಂತಿ ಅಂತ ಬರೆದಿರ್ತಕ್ಕಂಥ ಫೋಟೋಗಳು ನಾವು ಕಾಣ್ತಾ ಇದ್ದೀವಿ. ಸೊ ಅದಂತೂ ಮಾಮೂಲಿ. ಇನ್ನು ನೋಡಿ ಬಾಸ್ ಗೋಬಿ ಕಾರ್ನರ್ ಅಂತ ದರ್ಶನ್ ಅವರ ಫೋಟೋ ಹಾಕಿದ್ದಾರೆ, ಜೊತೆಗೆ ಕ್ರಾಂತಿ ಫೋಟೋ ಪಕ್ಕದಲ್ಲಿದೆ. ಇದು ನೋಡಿ, ಇದು ಗಂಡ ಹೆಂಡತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲಿ ದೇವಸ್ಥಾನ ಪೂಜೆ ಸಾಮಾನ್ಯ ಜೊತೆಗೆ ದರ್ಶನ್ ಅವರ ಕ್ರಾಂತಿ ಎಂದು ಫೋಟೋ ಕೂಡ ಇಟ್ಕೊಂಡಿದ್ದಾರೆ. ಅಂದರೆ ಕ್ರಾಂತಿ ಜನಮಾನಸದಲ್ಲಿ ಪ್ರತಿಯೊಬ್ಬರ ಮನದಲ್ಲಿ ಕೂರುವಂಥ ಕೆಲಸವನ್ನು ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ದಿನಕ್ಕೊಂದು ಹೊಸ ಆಲೋಚನೆ. ನಾವು ಕಳೆದ ಒಂದು 4-5 ದಿನಗಳು ನೋಡ್ತಾ ಇದ್ವಿ, ಯಾವುದೇ ಒಂದು ದರ್ಶನ್ ಅವರ ಅಭಿಮಾನಿಗಳ ಮದುವೆ ಆದರೆ, ಅವರ ಫ್ರೆಂಡ್ಸ್ ಮದುವೆ ಆಗಿದ್ರೆ, ಅಂದರೆ ದರ್ಶನ್ ಫ್ರೆಂಡ್ಸ್ ಆಗಿದ್ದರೂ ಕೂಡ ದರ್ಶನ್ ಫ್ಯಾನ್ಸ್ ಫ್ರೆಂಡ್ಸ್ ಆಗಿದ್ದರೂ ಕೂಡ ಅವ್ರ ಮದುವೆಗಳಲ್ಲಿ ಕ್ರಾಂತಿ ಸಿನಿಮಾವನ್ನು ಪ್ರಮೋಷನ್ ಮಾಡ್ತಾ ಇದ್ದಾರೆ, ಅಲ್ಲಿ ಅವರಿಗೆ ದರ್ಶನ್ ಅವರ ಫೋಟೋವನ್ನು ಗಿಫ್ಟ್ ಕೊಡ್ತಾ ಇದ್ದಾರೆ. ಇದೊಂದು ಜೋರಾಗಿ ನಡೀತಾ ಇದೆ. ಹಿಮಾಲಯದಲ್ಲೂ ಕೂಡ ಕ್ರಾಂತಿ ಪ್ರಮೋಷನ್ ನಡೀತಾ ಇದೆ, ಅದರ ಬೀಚಲ್ಲಿ ಪ್ರಮೋಷನ್ ನಡೆಯುತ್ತೆ. ಅಂದರೆ ಓವರಾಲ್ ಎಲ್ಲೂ ಕೂಡ ಸ್ಪೇಸ್ ಬಿಡಂಗೆ ಇಲ್ಲ. ಕ್ರಾಂತಿ ಸಿನಿಮಾದ ಪ್ರಮೋಷನ್ಸ್ನ ನಾವು ಎಷ್ಟು ಸಾಧ್ಯನೋ ಅಷ್ಟು ಜನರ ಒಳಗಡೆ ಇದ್ದು ಮಾಡಬೇಕು, ಜನರಿಗೆ ತಲುಪಿಸ್ಬೇಕು. ಅದು ಟೀ ಅಂಗಡಿ ಆಗಿರ್ಬೋದು, ಬಜ್ಜಿ ಅಂಗಡಿ ಆಗಿರ್ಬೋದು, ಅಥವಾ ಪಾನಿಪುರಿ ಅಂಗಡಿ ಆಗಿರ್ಬೋದು, ಯಾವುದೋ ತಳ್ಳೋ ಗಾಡಿಯ ಊಟ ಸಣ್ಣ ಪುಟ್ಟ ಸ್ನ್ಯಾಕ್ಸ್ ಮಾಡೋಂಥ ಅಂಗಡಿ ಆಗಿರ್ಬೋದು, ಎಲ್ಲೇ ನೋಡಿ ಅಲ್ಲೆಲ್ಲವೂ ಕೂಡ ದರ್ಶನ್ ಅವರ ಕ್ರಾಂತಿ ಸಿನಿಮಾದ ಪ್ರಮೋಷನ್ ಕಾಣಿಸ್ತಾ ಇದೆ ನಮಗೆ. ಒಂದು ಸಣ್ಣ ಗೋಬಿ ಅಂಗಡಿಯಿಂದ ಇದು, ತಳ್ಳೋ ಅಂಗಡಿಯಿಂದ ಇದು, ಅಂದರೆ ಜನ ಲೋಕಲ್ ಜನ ಎಲ್ಲೆಲ್ಲಿರ್ತಾರೆ, ಅಂದರೆ ಜನಕ್ಕೆ ಕಾಣಿಸ್ಬೇಕು, ಜನಕ್ಕೆ ರೀಚ್ ಆಗಬೇಕು. ಈ ನಿಟ್ಟಿನಲ್ಲಿ ದರ್ಶನ್ ಅಭಿಮಾನಿಗಳು ತುಂಬ ಅದ್ಭುತವಾದ ಕೆಲಸ ಮಾಡ್ತಾಯಿದ್ದಾರೆ. ಇದಕ್ಕೆ ಮಾಧ್ಯಮಗಳಲ್ಲಿ ಬಂದಿದ್ದರೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗ್ತಾ ಇರಲ್ವೇನೋ. ಯಾಕಂದರೆ ಟಿ ವಿಯಲ್ಲಿ ಮಹಾ ಅಂದರೆ ದರ್ಶನ್ ಒಂದು ಇಂಟ್ರೋ ಆಗ್ಬೋದು, ಒಂದು ಅರ್ಧ ಗಂಟೆ ಅಥವಾ ಒಂದು 2-3 ಸಲ ಕಮರ್ಷಿಯಲ್ ಥರ ಪ್ಲೇ ಮಾಡ್ಬೋದು, ಅಂದರೆ ಅಡ್ವರ್ಟೈಸ್ಮೆಂಟ್ ಟೈಮಲ್ಲಿ ಪ್ಲೇ ಮಾಡ್ಬೋದು, ಕ್ರಾಂತಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಹಾಗೆ ಹೇಗೆ ಅಂತ. ಸೊ ಅದು ಬಿಟ್ಟರೆ ಅಷ್ಟು ಕೂಡ ಜನ ಕಮರ್ಷಿಯಲ್ಸ್ ಈಗ ನೋಡ್ತಾರೆ ಅನ್ನೋದು ಕೂಡ ಇನ್ನೂ ಸುಳ್ಳು. ಯಾಕಂದರೆ ಮೊಬೈಲು ಜರ್ನಲಿಸಮ್ ಚೇಂಜ್ ಆಗಿದೆ, ಪ್ಯಾಟ್ರನ್ನು ಡಿಜಿಟಲ್ ಮೀಡಿಯಾ ಸ್ಟ್ರಾಂಗ್ ಆಗ್ತಾ ಇದೆ. ಹೀಗಾಗಿಯೇ ಈ ಥರ ಒಂದು ಸಣ್ಣ ಸಣ್ಣ ಇಮೇಜ್ಗಳು, ಸಣ್ಣ ಸಣ್ಣ ವೀಡಿಯೋ, ಸಣ್ಣ ಸಣ್ಣ ಪ್ರಮೋಷನ್ಸ್ ಆ್ಯಕ್ಟಿವಿಟಿ ಸೋಷಿಯಲ್ ಮೀಡಿಯಾ, ಟ್ವಿಟರ್ ಮತ್ತು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಡಿ ಬಾಸ್ ಅವರ ಕ್ರಾಂತಿ ಇದೆ, ಹಬ ಇದೆ. ಸೊ ದಿನಕ್ಕೊಂದು ಅಪ್ಡೇಟ್ಸ್ ಏನಾದರೂ ಬರ್ತಾನೇ ಇರುತ್ತೆ. ಸೊ ಒಟ್ಟಿನಲ್ಲಿ ಡಿ ಬಾಸ್ ಫ್ಯಾನ್ಸ್ ಕ್ರಾಂತಿಯನ್ನು ಬೇರೆ ಲೆವೆಲ್ಗೆ ತಗೊಳ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇದು ಈಗಲೇ ಮುಂದುವರಿಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.